ಕಥೆಯೊಂದ ಹೇಳಿದೆ. ಕಾದಿಹಳು ಸುಮಬಾಲೆ, ಕಟ್ಟಿಹಳು ಆಸೆಯ ಮಾಲೆ. ಕಾದಿಹಳು ಸುಮಬಾಲೆ, ಕಟ್ಟಿಹಳು ಆಸೆಯ ಮಾಲೆ. ಚೆನ್ನ ನಿನ್ನಾಸೆ ಏನೋ ಹೇಳಯ್ಯ. ನೋಡಲ್ಲಿ ಮೆರವಣಿಗೆ ನೂತನ ದಂಪತಿಗಳಿಗೆ. ಕಣ್ಣು ಕಣ್ಣು ಒಂದಾಗಿದೆ, ಕಾರಣವ ನೀ ಬಲ್ಲೆಯ. ಹನುಮಂತನ ಪೂಜೆಯ ಬೇಕೋ, ಏಕಾಂಗಿ ಬಾಳಿದು ಸಾಕು. ಹನುಮಂತನ ಪೂಜೆಯ ಬೇಕೋ, ಏಕಾಂಗಿ ಬಾಳಿದು ಸಾಕು. ಆ ಸೀತಾರಾಮರ ಕಂಡು ಜೊತೆಯಾಗೋ ಜೋಕೆ. ಆಸೆಗೆ ಎಲ್ಲೆಯೂ ಇಲ್ಲ, ಪ್ರೇಮದಲ್ಲಿ ಪಾಪವಿಲ್ಲ. ಆಸೆಗೆ ಎಲ್ಲೆಯೂ ಇಲ್ಲ, ಪ್ರೇಮದಲ್ಲಿ ಪಾಪವಿಲ್ಲ. ಏಕೋ ಈ ಮೌನ ನೀನೇ ಹೇಳಯ್ಯ. ನೋಡಲ್ಲಿ ಮೆರವಣಿಗೆ ನೂತನ ದಂಪತಿಗಳಿಗೆ. ಕಣ್ಣು ಕಣ್ಣು ಒಂದಾಗಿದೆ, ಕಾರಣವ ನೀ ಬಲ್ಲೆಯ. ರಾಣಿ ರಾಣಿ, ಸದ್ಯ ಬಟ್ಟಿಗೆ ಬಂದಿಯ ತಾಯಿ? ಜಯ ಹೇಳಿದ್ ಕೇಳಿ ನನ್ ಜೀವನೇ ಹಾರೋಗಿತ್ತು, ನನ್ ಜ್ಞಾನನೇ ತಪ್ಪೋದಿತ್ತು. ಯಾಕಮ್ಮ? ನೋಡು, ನಿನ್ ಮುದ್ದಿನ ಮೈದಾ ಕೊಟ್ಟಿರೋ ಕಾರಿಗಡುಬು. ಏನೇ ಅದು? ಏನಾಯ್ತು? ಅಯ್ಯೋ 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 ಅಯ್ಯೋ, ಯಾವನೇವನು ನಿನ್ನ ಮೈ ಮುಟ್ಟು ಹೊಡೆದವನು? ಹೇಳೆ. ಈ ಬೆಂಗಳೂರು ಬಂಗಾರಮ್ಮನ ರಂಗು ಏನು ಅಂತ ಅವ್ನು ರುಜುವಾತ್ ಮಾಡ್ಬಿಡ್ತೀನಿ. ಇದರಿಂದ ನನ್ನ ಆಸ್ತಿ ಎಲ್ಲ ಗುಡ್ಸಿ ಗುಂಡಾಂತರವಾದ್ರು ಸರಿ, ಸಬ್ ಕೋರ್ಟಿಂದ ಹಿಡಿದು ಸುಪ್ರೀಂ ಕೋರ್ಟ್ ಹೋದ್ರು ಸರಿ, ಅವ್ನಿಗೆ ಹಾಕ್ಬೇಡಿ ಹಾಕಿಸ್ಬಿಡ್ತೀನಿ. ಯಾವನೇವನು ಹೇಳೆ. ಅಮ್ಮ, ಆ ಸುಂಟ್ರಗಾಳಿನ ಹೇಗಮ್ಮ ಸುಪ್ರೀಂ ಕೋರ್ಟ್ ಹಾಕಿಸ್ತೀಯಾ? ಸುಂಟ್ರಗಾಳಿ ಯಾವನೇ ಅವನು? ನಡೆದಿದ್ದೆಲ್ಲ ವಿವರವಾಗಿ ಹೇಳಿ. ನಡೆದಿದ್ದೆಲ್ಲ ಹೇಗಮ್ಮ ಹೇಳೋದು? ಹೇಳ್ದೆ ಹೋದ್ರೆ ನಿಜ ನನಗೆ ಹೇಗೆ ಗೊತ್ತಾಗೋದು? ಸರಿ ಹೇಳ್ತೀನಿ. ನಾನ್ ಸಂತೆಗೆ ಹೋದ್ನಾ, ಅಲ್ಲಿ ಅಕ್ಕನ ಮೈದ ಅಕ್ಕಿ ಬರಿತ ಕೊಟ್ರು. ನಾನು ನಬಲ್ ಪುಕ್ಕ ಬೇಕು ಅಂದೆ. ಅದನ್ನ ತರಕ್ಕೆ ಅವ್ರು ಹಾಗ್ ಹೋದ್ರು. ಇದ್ದಕ್ಕಿದ್ದಾಗ ಒಂದ್ ದೊಡ್ಡ ಸುಂಟ್ರಗಾಳಿ ಬಂದ್ಬಿಡ್ತಮ್ಮ. ಬಂದ್ಬಿಟ್ಟ, ನಾನು ಉಸಿರು ಕಟ್ಟಿ ಧಳ ಅರ್ಧ ಕೆಳಗೆ ಬಿದ್ಬಿಟ್ಟೆ. ಆಗ ಸ್ವಲ್ಪ ಪೆಟ್ಟು ಬಿಟ್ಟೆ ಅಷ್ಟೇ, ನೋವೇನಿಲ್ಲಮ್ಮ. ನೋವೇನಿಲ್ವಲ್ಲ? ಇಲ್ಲ. ಅಯ್ಯೋ, ನಾನು ಮರ್ತೇ ಬಿಟ್ಟೆ. ಅಮ್ಮ ಅಮ್ಮ, ನಿನಗೋಸ್ಕರ ಮುಸ್ಕಿನ ಜೋಳ ಸುಟ್ಟಿಟ್ಟಿದ್ದೆ, ತಿನ್ಲಿಲ್ಲ? ಮುಸ್ಕಿನ ಜೋಳ. ರಾಣಿ ರಾಣಿ, ತಂಗಿ ಅಂದ್ರೆ ನೀನೇ ಕಣೆ. ರಾಜನ್ ಮೇಲಿನ ಪ್ರೀತಿಗೆ ಒಂದೇ ನಿಮಿಷಕ್ಕೆ ಸುಳ್ಳಿನ ಮಾಲೆಯೇ ಕಟ್ಬಿಟ್ಟಿಲ್ಲ. ಅಕ್ಕ, ಅವ್ರದ್ದೇನು ತಪ್ಪಿಲ್ಲ, ನಾನೇ ಅವ್ರ ಕೋಪ ಬರ ಹಾಗೆ ನಡ್ಕೊಂಡ್ಬಿಟ್ಟೆ. ನೋಡಿ, ನೀವೇನು ಯೋಚನೆ ಮಾಡಬೇಡಿ. ನಿಮ್ಮ ಮೈದನ ಒಟ್ಟತನನ ಒಂದಲ್ಲ ಒಂದಿನ ಒಳ್ಳೆತನವಾಗಿ ಬದಲಾಯಿಸ್ತೇ ಹೋದ್ರೆ ನಾನು ನಿಮ್ ತಂಗಿ ರಾಣಿನೇ ಅಲ್ಲ. ರಾಜ, ಮುಳ್ಳು, ದೊಡ್ಡ ಮುಳ್ಳು. ಎಲ್ಲಿ ನಿನ್ ಕಾಲಿಗೆ ಕೊಡು. ಕೊಡು. ಬಡ್ಡೆತ್ತದೆ ರಾಣಿ, ಈ ಮುಳ್ಳು ಚುಚ್ಚಿದ್ದು ನಿನ್ ಕಾಲ್ಗಲ್ಲ, ನನ್ ಮನಸ್ಗೆ. ಎಲ್ಲಿ ನಿಮ್ ಕಾಲ್ ಕೊಡಿ. ಮೆಲ್ಗೆ. ನಿಮ್ ಕಾಲಿಗೆ ಮುಳ್ಳು ಚುಚ್ಚಿದ್ದು ನನ್ ಕಣ್ಣಿಗೆ ಚುಚ್ಚಿದಾಗಿದೆ. ಅದಕ್ಕೆ ಏನು ನಿನ್ ಕಣ್ಣು ಪಟ್ಪಟ ಪಟ್ಪಟ ಅಂತ ಪದರ್ಗುತ್ತಾ ಇರೋದು? ರಾಣಿ, ನಿನ್ ಕಣ್ಣು ಬಾಯಿಲ್ದೆ ಏನೇನೋ ಮಾತಾಡ್ತಾ ಇದೆ. ಆ ಮಾತಿನ ಅರ್ಥ ಏನು ಅಂತ ನಿಮಗ್ ಗೊತ್ತೇ? ಓ, ಗೊತ್ತಲ್ಲ. ಯಾವ ನಿಮಿಷದಲ್ಲಿ ಎದುರಿಗಿರೋನ್ನ ಲಬಕ್ ಅಂತ ನುಂಗ್ಲಿ ಅಂತ ತಾನೆ. ಕಚ್ಕೊಳ್ಳಿ, ನಾಚಿಕೆ ಆಗತ್ತೆ. ಇದಕ್ಕೆ ಎಷ್ಟು ನಾಚಿಕೆ ಪಡ್ಕೊಂಡ್ಬಿಟ್ರೆ ಇನ್ನು 106 ಜನದ ಮುಂದೆ ನನ್ ಪಕ್ಕದಲ್ಲಿ ಹಾಸ್ಯ ಮನೆ ಮೇಲೆ ಕೂತ್ಕೊಳ್ಳೋವಾಗ ಆಗ ನಿನ್ ಸರಿನಲ್ಲಿ ಮುಖ ಮುಚ್ಕೊಂಡ್ಬಿಡ್ತೀನಿ. ಹತ್ರ ಬಾ, ನಿನ್ ಕಿವಿಲಿ ಒಂದ್ ಗುಟ್ಟು ಹೇಳ್ತೀನಿ. ಅಮ್ಮಯ್ಯೋ, ನಾನ್ ಬರಲ್ಲ. ನನಗೆ ಕಿವಿ ಹತ್ರಲ್ಲೇ ಕೆನ್ನಿರೋದು. ತಾವರೆ ಹೂ ಕೆರೆಯಲ್ಲಿ
ಸಂಜೆ ಬೆಣ್ಣ ಚೆಲುವಲಿ ತಾವರೆ ಹೂ ಕೆರೆಯಲಿ ಸಂಜೆ ಬೆಣ್ಣ ಚೆಲುವಲಿ ಮೀಯಲೆಂದು ನಾ ಬಂದೆ ಬಂದನಾರೋ ಬೆನ್ ಹಿಂದೆ ಮೀಯಲೆಂದು ನಾ ಬಂದೆ ಬಂದನಾರೋ ಬೆನ್ ಹಿಂದೆ ಯಾರವರಾಯ ಆ ಚೆನ್ನಿಗರಾಯ ಯಾರವರಾಯ ಆ ಚೆನ್ನಿಗರಾಯ ಮಲ್ಲಿಗೆಯ ಮೊಗದಲ್ಲಿ ಮಕಮಲ್ಲಿನ ಆ ತುಟಿಯಲ್ಲಿ ಮಲ್ಲಿಗೆಯ ಮೊಗದಲ್ಲಿ ಮಕಮಲ್ಲಿನ ಆ ತುಟಿಯಲ್ಲಿ ಕೆಂಪು ಬಣ್ಣ ತಂದವನು ಕೊಡುಗೆಯೊಂದ ಇತ್ತವನು ಕೆಂಪು ಬಣ್ಣ ತಂದವನು ಕೊಡುಗೆಯೊಂದ ಇತ್ತವನು ಆ ಚೆಲುವಯ್ಯ ಅವ ಪಿಡಿವನಿ ಕೈಯ ಆ ಚೆಲುವಯ್ಯ ಅವ ಪಿಡಿವನಿ ಕೈಯ ಸಮಯ ನೋಡಿ ಬಂದನೆ ಸರಸಕ್ಕಾಗಿ ಕರೆವನೆ ಸಮಯ ನೋಡಿ ಬಂದನೆ ಸರಸಕ್ಕಾಗಿ ಕರೆವನೆ ಅಂಗಲಾಚಿ ನಾಚಿಕೊಂಡು ನಿಂದಿಹನೆ ನಿನ್ನ ಕೈಯ ಬಳೆ ಝಣದಲ್ಲಿ ಇರುತ್ತಾನೆ ಆ ಚೆಲುವಯ್ಯ ಅವ ಪಿಡಿವನೆ ಕೈಯ ಆ ಚೆಲುವಯ್ಯ ಅವ ಪಿಡಿವನೆ ಕೈಯ ಮೇಳ ತಾಳ ವಾದ್ಯಗಳ ವೇದ ಮಂತ್ರ ಘೋಷದಲ್ಲಿ ಮೇಳ ತಾಳ ವಾದ್ಯಗಳ ವೇದ ಮಂತ್ರ ಘೋಷದಲ್ಲಿ ಹಾರ ಹಾಕಿ ದಂಪತಿ ನಾವಾಗೋಣ ಆ ಗುಂಗಿನಲ್ಲಿ ಕಾಲಚಕ್ರ ತಳ್ಳೋಣ ನಾವು ಹಾರಾಡುವ ಎಂದು ಒಂದಾಗುವ ಹಾರಾಡುವ ನಾವು ಒಂದಾಗುವ ತಾನಿ ತನ್ನಿ ತಂದಾನೆ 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 ರಾಣಿ ರಾಣಿ ಸುಮುಹೂರ್ತ ಸುಮುಹೂರ್ತ ಅದೃಷ್ಟ ಅಷ್ಟೈಶ್ವರ್ಯ ಸೇರ್ಕೊಂಡೇ ಬಂದ್ಬಿಟ್ಟಿದೆ ಕಣೆ ಅಪ್ಪ ಇಷ್ಟು ದಿವಸಕ್ಕೆ ಇವತ್ತು ನನ್ನ ಕನಸಿನಾದೆ ನನ್ಸಾಯ್ತು ಕಣೆ ನೋಡು ಹೊಸಕೋಟೆ ಜಮೀನ್ದಾರು ಅವ್ರ ತಮ್ಮನಿಗೆ ಹೆಣ್ಣೋಡಕ್ಕೆ ನಮ್ಮನೆಗೆ ಬಂದ್ಬಿಟ್ಟಿದ್ದಾರೆ ಜಮೀನ್ದಾರು ಹೆಣ್ಣೋಡಕ್ ಬಂದಿದಾರಿಯೇ ಯಾರ ಮನೆ ಹೆಣ್ಣೋಡಕ್ ನಮ್ಮನೆಗ್ ಬಂದಿದ್ದಾರಮ್ಮ ಇದೇನೇ ರಾಣಿ ಸೋಗ್ಲಾಡಿ ಮಾತಾಡಿ ಯಾರ ಮನೆ ಹೆಣ್ಣು ನೋಡಕ್ ನಮ್ಮನೆಗೆ ಯಾಕೆ ಬರ್ತಾರೆ ನಿನ್ನೋಡಕ್ಕೆ ಬಂದಿದ್ದಾರೆ ಕಣೆ ರಾಣಿ ಅವ್ರ ಮಾತ್ರ ಸಾಧಾರಣವಾದಲ್ಲ ಕಣೆ ಅಯ್ಯೋ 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 ಆ ಸೊತ್ತು ಸಂಪತ್ತು ಆ ಆಳು ಕಾಳು ಆ ಕುದುರೆ ಗಾಡಿ ಮೋಟಾರ್ ಕಾರು ಅಯ್ಯೋ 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 ರಾಣಿ ಹೈದರಾಲಿ ಕಾಲದಲ್ಲಿ ಬೆಂಗಳೂರು ಜಿಲ್ಲೆ ಆಳಿದ ಪರಂಪರೆ ಕಣೆ ಅವರು ಏನೋ ಅಮ್ಮ ಎಲ್ಲ ನಮ್ ತಾಯಿ ಕೃಪೆ ಎಲ್ಲ ನಾನು ಆಸೆ ಪಟ್ಟ ಹಾಗೇ ಕೂಡ್ ಬಂದ್ಬಿಡ್ತು ಕಣೆ ಆದ್ರೆ ನಾನ್ ಆಸೆ ಪಟ್ಟಿದ್ದು ಒಂದು ಕೂಡ್ ಬಂದಿಲ್ವಲ್ಲಮ್ಮ ರಾಣಿ ರಾಣಿ ನಿನ್ನ ಆಸೆ ಎಲ್ಲ ಆಗೋಲ್ಲ ಹೋಗೋಲ್ಲ ಈ ಕ್ಷಣದಿಂದ ಆ ಬಣ್ಣದ ನನ್ನ ತಮ್ಮ ರಾಜನ ಮಾತು ಬಿಡು ಅಮ್ಮ ನಾನು ಅರಮನೆ ತೋರಿಸ್ತಾ ಇದ್ದೀನಿ ಹುಲ್ ಜೋಬಲಿ ಇರ್ತೀನಿ ಅಂತ ಹಠ ಮಾಡಿ ಹಾಳಾಗ್ಬಿಡ್ರೆ ಅಮ್ಮ ಜೋಪಡಿಯಲ್ಲಿದ್ರು ಮನಸ್ಸೊಪ್ಪಿದವನ್ ಜೊತೆಲಿ ಬಾಳೋದಲ್ವೇ ನಮ್ಮ ಹಾಯಾದ ಬದುಕು ಸಾಕ್ ಮಾಡಿ ಬಾಯಾರಿ ಬಲೆ ಬದುಕಂಡವಳಂತೆ ಹರಟ್ಬೇಡ ಇಲ್ಲಿ ನೋಡ್ ರಾಣಿ ನಾನು ಜೀವದಿಂದ ಇರೋವರೆಗೆ ಆ ರಾಜನ್ ಮದುವೆ ಆಗ್ತೀನಿ ಅಂತ ಕನಸು ಕಾಣ್ಬೇಡ ಸರಿ ಹೋಗು ಲಕ್ಷಣವಾಗಿ ಮನಸ್ಸು ಮೆಚ್ಚೋ ಹಾಗೆ ಕಣ್ಕೋತ ಹಾಗೆ ಅಲಂಕಾರ ಮಾಡ್ಕೊಂಡ ನಾನು ಹೋಗಿ ಹಣ್ಣು ಮೂಲ ತಗೊಂಡ್ಬರ್ತೇನೆ ನಿನ್ನ ಮನೋಗತ ನಮಗೀಗ ಸಾಕಷ್ಟು ಮನದಟ್ಟಾಯಿತು. ಒಟ್ಟಿನಲ್ಲಿ ನಿನ್ನ ಮನಸ್ಸು ಮತ್ತೆಲ್ಲೋ ಗಾಳಿ ಗೋಪುರದ ಮರಳು ಮನೆಯಲ್ಲಿ ನೆಲೆಸಿಬಿಟ್ಟಿದೆ. ಕ್ಷಮಿಸಿ, ನನ್ನ ಸ್ವಾಮಿಯ ಪ್ರೇಮ ಹೃದಯ ದೈವಿಕ ಶಕ್ತಿಯ ಅನಂತ ಪ್ರೇಮದ ದೇವಾಲಯ. ಅಲ್ಲಿ ಕಳ್ಳ ಕಪಟ ಸುಳ್ಳು ವಂಚನೆ ಮಾತೇ ಇಲ್ಲ.
ಸಹಜನ್ಯವಾದ ಅನುರಾಗ ಒಂದೇ ತುಂಬಿ ತುಳುಕಾಡ್ತಾ ಇದೆ. ಹುಚ್ಚು ಹುಡುಗಿ, ಕಥೆ ಕಾದಂಬರಿ ಮಾತನ್ನ ಕಂಠಪಾಠ ಮಾಡ್ಕೊಂಡು ಮಾತ್ರಕ್ಕೆ ಪ್ರಪಂಚ ಪರಿಚಯವಾದಾಗೈತೆ, ವಾಸ್ತು ಜೀವನದ ಅಂತಸ್ತು ಅನುಭವಕ್ಕೆ ಬಂದಾಗೈತೆ. ನೋಡು ರಾಣಿ, ನಡೆದಿರೋ ಕಲ್ಪನೆ ಹುಟ್ಟೋ ಹುಚ್ಚು ಮನಸ್ಸು ನಾವು ಹೋದಾಗ ಬಿಡಬಾರ್ದು. ನೆಮ್ಮದಿಯಾಗಿ ಬಾಳ್ ಬದುಕೋ ದಾರಿ ನೋಡು. ನೀನು ನನ್ನ ಮನೆಗೆ ಸೊಸ ಮುದ್ದಾಗಿ ಬಂದ್ರೆ ನಿನಗೆ ಸಿಕ್ಕೋ ಸುಖ, ಸಂತೋಷ, ಸೌಭಾಗ್ಯ ಅಷ್ಟಿಷ್ಟಲ್ಲ. ಇದೇ ಮಾತನ್ನ ನಮ್ಮಮ್ಮ ಒತ್ತಿ ಒತ್ತಿ ಆಡ್ತಿದ್ದಾಳೆ. ಆ ತಾಯಿ ಹತ್ರ ನಂಗೆ ನ್ಯಾಯ ಸಿಕ್ಕಲ್ಲ ಅಂತ ತಮ್ಮಲ್ಲಿ ನಿಜ ಸ್ಥಿತಿ ಹೇಳಿ ಸಹಾಯ ಬೇಡ್ಕೋತಾ ಇದ್ದೀನಿ. ನಿಮ್ ತಮ್ಮಂಗೆ ನನಗಿಂತ 100 ಪಾಲು ಮೇಲೆ ವಿರಹಂಗೆ ಸಿಗ್ತಾರೆ. ನಂಗೆ ನನ್ನ ಪ್ರೀತಿ ಪ್ರೇಮ ವಿಫಲವಾದ ಮರಣ ರಾಣಿ, ಹಾಗಾಗಂತೆ ನನ್ನ ಬಾಳಕ್ ಬಿಡಿ. ನಮ್ ತಂದೆ ಪಾದ ಕೇಳ್ಕೊತಾ ಇದ್ದೀನಿ, ಆಶೀರ್ವಾದ ಮಾಡಿ. ಅಯ್ಯೋ ಅಯ್ಯೋ ಅಯ್ಯೋ, ಆಶೀರ್ವಾದ ಮಾಡಿಪ್ಪ. ನಿನ್ ಮನಸ್ಸಿನಂತೆ ಚೆನ್ನಾಗಿ ಬದುಕು ಅಂತ ಆಶೀರ್ವಾದ ಮಾಡಿ. ತಮ್ಗೆ ಹುಡುಗಿ ಮನಸ್ಸಾಕ್ಷಿಯಾಗಿ ಒಪ್ಪಿಗೆ ಆದ್ರೂ ತಾನೆ? ಒಪ್ಪಿಗೆ ಆಗದೆ ಏನಮ್ಮ, ಆಣಿಮುತ್ತಿನಂತ ಹುಡುಗಿ. ನಾಳೆನೆ ನನ್ನ ತಮ್ಮನ ಹತ್ರ ಮಾತಾಡಿ ಜರೂರ್ ಪತ್ರ ಬರೀತೀನಿ. ಹಾಗೆ ಮಾಡಿ, ಹಾಗೆ ಮಾಡಿ. ನಾನೇನ್ ಬರಲ್ಲ? ಅಯ್ಯೋ, ಒಳ್ಳೆ ಚೆನ್ನಾಗಿ ಹೇಳಿದ್ರಿ ಬಿಡಿ. ಮೊದಲು ನಮ್ಮ ಮನೆಗೆ ಬರ್ತಾ ಇದ್ದೀರಾ, ಇಷ್ಟೊತ್ನಲ್ಲಿ ಹೊರಟವ್ರುಂಟೆ. ರಾತ್ರಿ ಊಟಕ್ಕೆಲ್ಲ ಏರ್ಪಾಟಾಗಿದೆ. ಇದ್ದು ಬೆಳಗಾತ ತಿಂಡಿ ತೀರ್ಥ ಮಾಡ್ಕೊಂಡು ಹೊರಡಿ. ಏ ಕಾಮಾಕ್ಷಿ, ಮೀನಾಕ್ಷಿ, ಲೇ ನಾನು ಎಲ್ಲಿ ಹೋದ್ರೆ ಎಲ್ಲಾರು? ಈ ತ್ಯಾಗ ನನ್ನ ಜೀವ ಇರೋವರೆಗೂ ಮರಿಲಾರೆ. ಏನು ತ್ಯಾಗವೇ? ಮುಹೂರ್ತಕ್ಕೆ ಮುಂಚೆ ಗುಟ್ಟ ಕೀಟ್ಲಿ ಮಾಡೋ ಬಂದಿದ್ದೀರಾ? ತಪ್ಪು ತಪ್ಪು. ನಾನು ನಿಮ್ಮನ್ನ ಇನ್ನೊಂದು ಸ್ವಲ್ಪ ಹೊತ್ತಿಗೆ ನೀವು ಈ ಅರಮನೆಗೆ ರಾಣಿ ಆಗ್ತೀರಾ? ಅರೆ ಏನು ಮಾತಿನಲ್ಲಿ ಮರ್ಯಾದೆ ಬಹುವಚನ ವಿಪರೀತವಾಗಿದೆ. ನಾನು ರಾಣಿ ಹಾಗೆ ಆಗ್ತೀನಿ ಈ ಅರಮನೆಗೆ. ಅಯ್ಯೋ, ಹಾಗೆ ಹೇಳ್ಬಿಡಿ. ತಮ್ಮ ತಾಳಿ ಕಟ್ಟೋ ದೊಡ್ಡ ಜಮೀನ್ದಾರ ಇದನ್ನು ಕೇಳಿದ್ರೆ ಈ ಗುಲಾಮನ್ ಗುಂಡಿಟ್ಕೊಂಡು ಬಿಡ್ತಾರೆ. ರಾಜ, ಇದೇನು ಹುಡುಗಾಟ? ನಾ ಗುಲಾಮ ಜಮೀನ್ದಾರಿ ಹತ್ರ ನಿನಗೆ ಮಾತು ಹೋಗಾಟಿಗೆ. ಅಮ್ಮ, ರಾಜ, ಅಮ್ಮ, ಏನಿದೆಲ್ಲ? ನಾನು ಕೇಳಿದ್ದೆಲ್ಲ ನಿಜವೇ? ನಮಗೂ ದೊಡ್ಡ ಜಮೀನ್ದಾರಿಗೆ ಮದುವೆ? ಇನ್ನೇನು, ನಿನಗೂ ಸಿಗಲಿಕ್ಕಂತ ತಿಳ್ಕೊಂಡ್ಯಾ? ನೀನ್ ತಾಯಿನೇ ದೊಡ್ಡ ಜಮೀನ್ದಾರ ಕಾಲಲ್ಲಿ ಬಿದ್ದು ರಾಧೆಗೂ ಚಿಕ್ಕ ಜಮೀನ್ದಾರರಿಗೂ ನಂಗೂ ರಾಜರಿಗೂ ಮದುವೆ ತೀರ್ಮಾನ ಮಾಡಿದ್ದೀನಿ. ಬೆಳಗಾದ್ರೆ ಮದುವೆ ಅಂತ ಹೇಳಿ ನನ್ನನ್ನು ರಾತ್ರಿಯಲ್ಲಿ ಕರ್ಕೊಂಡು ಬಂದಿಯಲ್ಲ, ಈ ಕರ್ನಾಟಕ ಆಡೋದಕ್ತಾನೆ. ಇದೇನೇ ನಮ್ಮ ತಾಯಿ ಆದವಳು ಮಗಳಿಗೆ ಮಾಡೋ ಉಪಕಾರ. ರಾಣಿ, ಹೆತ್ತವಳು ಎಂದಿಗೂ ದ್ರೋಹ ಮಾಡಲ್ಲ ಕಣೆ. ನೀನು ಎಂಥ ಜಾಗ ಹುಡುಕಿದ್ದೀನಿ ಅಂತ ಕಣ್ಣಾರ ನೋಡಿದ ಮೇಲೆ ಕೂಡ ನಿನ್ ಮನಸ್ಸು ಬದಲಾವಣೆ ಆಗಲಿದೆ. ಮರ್ಯಾದೆಯಾಗಿ ನಡಿ, ಮುಹೂರ್ತ ಮಿಂಚೋಗ್ತಾ ಇದೆ. ಮುಹೂರ್ತ, ಮದುವೆ? ಲೇ, ನಿಂಗೆ ಗುಚ್ಚಿ